ನಟ ಚಂದನ್ ಸಾವಿನಿಂದ ನೊಂದಂತಹ ಪತ್ನಿ ಮತ್ತು ಪುತ್ರ ಆತ್ಮಹತ್ಯೆಗೆ ಯತ್ನಿಸಿರುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಮಗನನ್ನ ಕೊಂದು ಚಂದನ್ ಪತ್ನಿ ಮೀನಾ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ ಅಂತ ತಿಳಿದು ಬರ್ತಾ ಇದೆ. ಚಂದನ್ ದೂರವಾದಂತಹ ಹಿನ್ನೆಲೆಯಲ್ಲಿ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಇತ್ತೀಚೆಗಷ್ಟೇ ಅಪಘಾತದಲ್ಲಿ ಚಂದನ್ ಅವರು ಮೃತಪಟ್ಟಿದ್ರು. ಚಂದನ್ ಸಾವಿನಿಂದ ನೊಂದಿದ್ದಂತಹ ಪತ್ನಿ ಮೀನಾ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಅಯ್ಯಣ್ಣ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಅಯ್ಯಣ್ಣ, ಎಷ್ಟೊತ್ತಿಗೆ ಒಂದು ಘಟನೆ ನಡೀತು? ಘಟನೆ ನಡೆದಾಗ ಮನೆಯಲ್ಲಿ ಯಾರು ಇರ್ಲಿಲ್ವಾ, ಹೇಗೆ ಅಂತ? ಎಸ್ ಮಾನಸ, ಈ ಘಟನೆ ಬೆಳಿಗ್ಗೆ ಬಂದಿರತಕ್ಕಂಥದ್ದು. ಅಂದ್ರೆ ನಟ ಚಂದನ್ ಏನಿರ್ತಾರೆ, ಮೊನ್ನೆ ಒಂದು ರಸ್ತೆ ಅಪಘಾತದಲ್ಲಿ ಡೆತ್ ಆಗಿರ್ತಾರೆ. ಆ ಗಂಡನ ಸಾವಿನ ಸುದ್ದಿ ಕೇಳಿ ಹೆಂಡತಿ ಅಂದ್ರೆ ಆ ಗಂಡನ್ ತೀರ್ಕೊಂಡು ಅಲ್ಲಿಂದ ಕೂಡ ಆಕೆ ಮನಸ್ಸಿಗೆ ನೆಮ್ಮದಿ ಇರಲ್ಲ. ಒಂದು ಅಂದ್ರೆ ಈ ಲೋಕದಲ್ಲಿ ಇದ್ದೇ ಅನ್ನೋಂತ ಒಂದು ಪರಿಸ್ಥಿತಿಯಲ್ಲಿ ಇರ್ತಾರೆ. ಮನನೊಂದಂತ ಪತ್ನಿ ವೀಣಾ ಏನಿದ್ದಾರೆ, ಆ ಗಂಡನ ಸಾವಿನ ಸುದ್ದಿಯಲ್ಲಿನೇ ಒಂದು ಆತ್ಮಹತ್ಯೆಗೆ ಯತ್ನಿಸಿರ್ತಕ್ಕಂಥದ್ದು. ಆಮೇಲೆ ತನ್ನ ಏನಿರುತ್ತೆ, ಮಗುವನ್ನು ಕೊಲೆ ಮಾಡಿ ತಾನು ಕೂಡ ಆತ್ಮಹತ್ಯೆಗೆ ಯತ್ನಿಸಿರ್ತಕ್ಕಂಥದ್ದು ಮಾನಸ. ಎಸ್ ಐಎನ್, ಇದೀಗ ಅವರ ಪತ್ನಿಯವರ ಪರಿಸ್ಥಿತಿ ಹೇಗಿದೆ? ಆತ್ಮಹತ್ಯೆಗೆ ಯತ್ನ ಮಾಡಿರ್ತಕ್ಕಂಥದ್ದು ಆಸ್ಪತ್ರೆ ಕೂಡ ಅವ್ರನ್ನ ಖಾಸಗಿ ಆಸ್ಪತ್ರೆ ಒಂದಕ್ಕೆ ರವಾನಿಸಿರ್ತಕ್ಕಂಥದ್ದು. ಅಂದ್ರೆ ಅದು ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದಂತ ಇನ್ನೂ ಅಪ್ಡೇಟ್ಸ್ ಲಭ್ಯ ಆಗ್ಬೇಕಾಗಿದೆ. ಎಸ್ ಅಯ್ಯಣ್ಣ, ಇನ್ನು ಮಗುಗೆ ಎಷ್ಟು ವರ್ಷ ಆಗಿತ್ತು? ಮಗು ಅಂದ್ರೆ ಇನ್ನೊಂದು ಸಣ್ಣ ಮಗು ಮಾನಸ. ಮಗು ಒಂದು ಅಂದ್ರೆ ಸಣ್ಣ ಮಗು ಚಿಕ್ಕ ಒಂದು 5-6 ವರ್ಷ ಇರ್ಬೋದಷ್ಟೇ. ಆ ಮಗುವಿಗೆ ಕೊಲೆ ಮಾಡಿ ತಾನು ಕೂಡ ಆತ್ಮಹತ್ಯೆಗೆ ಯತ್ನಿಸಿರ್ತಕ್ಕಂಥದ್ದು. ಎಸ್, ಧನ್ಯವಾದಗಳು ಅಯ್ಯಣ್ಣ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇತ್ತೀಚೆಗಷ್ಟೇ ಅಪಘಾತದಲ್ಲಿ ನಿಧನ ಹೊಂದಿದಂತಹ ನಟ ಚಂದನ್ ಒಂದು ಸಾವಿನ ಒಂದು ನೋವಿನ ಒಂದು ಸಂಗತಿಯಿಂದಾಗಿ ನೊಂದ ಪತ್ನಿ ಮತ್ತು ಪುತ್ರ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಇನ್ನು ಅವರ ಒಂದು ಪತ್ನಿ ತಮ್ಮ ಪುತ್ರನನ್ನ ಕೊಂದು ತಾವು ಕೂಡ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಇನ್ನು ಅವರ ಪತ್ನಿ ವೀಣಾ ಈ ರೀತಿಯಾಗಿ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗ್ತಾ ಇದೆ. ಚಂದನ್ ಅವರು ದೂರವಾದಂತಹ ಹಿನ್ನೆಲೆಯಲ್ಲಿ ನೊಂದು ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗ್ತಿದೆ. ಎಸ್, ನಟ ಚಂದನ್ ಸಾವಿನಿಂದ ನೊಂದಂತಹ ಪತ್ನಿ ಒಂದು ಸಾವಿಗೆ ಯತ್ನಿಸಿ ಇದೀಗ ಸಾವನ್ನಪ್ಪಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಇತ್ತೀಚೆಗಷ್ಟೇ ಅಪಘಾತದಲ್ಲಿ ಸಾವನ್ನಪ್ಪಿದ್ದಂತಹ ಚಂದನ್ ಅವರ ಪತ್ನಿ ತಾವು ಮನನೊಂದು ತಮ್ಮ ಪುತ್ರನನ್ನ ಕೂಡ ಕೊಂದು ತಾವು ಕೂಡ ಸಾವನ್ನಪ್ಪಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗ್ತಿದೆ. ಇತ್ತೀಚೆಗಷ್ಟೇ ಅಪಘಾತದಲ್ಲಿ ನಟ ಚಂದನ್ ಅವರು ಸಾವನ್ನಪ್ಪಿದ್ರು. ಇದರಿಂದ ಮನನೊಂದಂತಹ ಇವರ ಪತ್ನಿ ವೀಣಾ ಅವರು ಕೂಡ ಇದೀಗ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಆ ಒಂದು ಪತಿಯ ಒಂದು ಅಗಲಿಕೆಯ ನೋವನ್ನ ತಾಳಲಾರದೆ ತಮ್ಮ ಪುತ್ರನನ್ನ ಕೊಂದು ಇವರು ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗ್ತಿದೆ.
ಇದೀಗ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಿದೆ. ಹತ್ತು ಲಕ್ಷ ರೂಪಾಯಿ ಹಳೆ ನೋಟು ಬದಲಾವಣೆ ಮಾಡಿದಂತಹ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೆಂಗಳೂರಿನ 5 ಕಡೆಯಲ್ಲಿ ಸಿಪಿಐ ದಾಳಿಯನ್ನ ನಡೆಸಿದೆ. ಅಕ್ರಮ ಹಣ ವರ್ಗಾವಣೆ ಕೇಸ್ನಲ್ಲಿ ಸಿಪಿಐ ದಾಳಿಯನ್ನ ನಡೆಸಿರುವಂತದ್ದು ಬೆಂಗಳೂರು ಕನಕಪುರ ರಾಮನಗರದಲ್ಲಿ ದಾಳಿಯನ್ನ ನಡೆಸಲಾಗಿದೆ. ಕಾರ್ಪೊರೇಷನ್ ಬ್ಯಾಂಕ್ ಮ್ಯಾನೇಜರ್ ಮನೆ ಮೇಲೂ ಕೂಡ ದಾಳಿಯನ್ನ ನಡೆಸಲಾಗಿದೆ. ಇನ್ನು ಡಿಕೆಶಿಯೊಂದು ಆಪ್ತರ ಮನೆ ಮೇಲೂ ಕೂಡ ದಾಳಿಯನ್ನ ನಡೆಸಲಾಗಿದೆ ಎಂಬ ಮಾಹಿತಿ ಲಭ್ಯವಾಗ್ತಿದೆ. ಹತ್ತು ಲಕ್ಷ ರೂಪಾಯಿ ಹಳೆ ನೋಟು ಬದಲಾವಣೆ ಮಾಡಿದಂತಹ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದೀಗ ಬೆಂಗಳೂರಿನ 5 ಕಡೆಯಲ್ಲಿ ಸಿಪಿಐ ಅಧಿಕಾರಿಗಳು ದಾಳಿಯನ್ನ ನಡೆಸಿರುವಂತದ್ದು ಅಕ್ರಮ ಹಣ ವರ್ಗಾವಣೆ ಕೇಸ್ನಲ್ಲಿ ಸಿಪಿಐ ಈ ದಾಳಿಯನ್ನ ನಡೆಸಿದೆ ಎಂಬ ಮಾಹಿತಿ ಲಭ್ಯವಾಗ್ತಾ ಇದೆ. ಒಟ್ಟಾರೆಯಾಗಿ ರಾಜ್ಯದ 5 ಕಡೆಯಲ್ಲಿ ಸಿಬಿಐ ದಾಳಿಯನ್ನ ನಡೆಸಿದೆ. ಅಕ್ರಮ ಹಣ ವರ್ಗಾವಣೆ ಕೇಸ್ನಲ್ಲಿ ಈ ರೀತಿಯಾಗಿ ದಾಳಿಯನ್ನ ನಡೆಸಿರುವಂತದ್ದು ಇನ್ನು ಕನಕಪುರ ರಾಮನಗರದಲ್ಲಿ ಒಂದು ದಾಳಿಯನ್ನ ನಡೆಸಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗ್ತಾ ಇದೆ. ರಾಮನಗರದಲ್ಲೂ ಕೂಡ ದಾಳಿಯನ್ನ ನಡೆಸಲಾಗಿದೆ. ಕಾರ್ಪೊರೇಷನ್ ಬ್ಯಾಂಕ್ ಮ್ಯಾನೇಜರ್ ಮನೆ ಮೇಲೂ ಕೂಡ ದಾಳಿಯನ್ನ ನಡೆಸಲಾಗಿದೆ. ಜೊತೆಗೆ ಡಿಕೆಶಿ ಆಪ್ತರ ಮನೆ ಮೇಲೂ ಕೂಡ ದಾಳಿಯನ್ನ ನಡೆಸಿರುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಿದೆ. ಅಕ್ರಮ ಹಣ ವರ್ಗಾವಣೆ ಕೇಸ್ನಲ್ಲಿ ಸಿಪಿಐ ಇಂದು ರಾಜ್ಯದಲ್ಲಿ 5 ಕಡೆಗಳಲ್ಲಿ ದಾಳಿಯನ್ನ ನಡೆಸಿರುವಂತಹ ಮಾಹಿತಿ ನಮಗೆ ತಿಳಿದು ಬರ್ತಾ ಇದೆ. ಕಾರ್ಪೊರೇಷನ್ ಬ್ಯಾಂಕ್ ಮ್ಯಾನೇಜರ್ ಮನೆ ಮೇಲೆ ದಾಳಿಯನ್ನ ನಡೆಸಿದೆ. ಜೊತೆಗೆ ಬೆಂಗಳೂರಿನಲ್ಲೂ ಕೂಡ ದಾಳಿಯನ್ನ ನಡೆಸಿದೆ. ಬೆಂಗಳೂರಿನ 5 ಕಡೆಯಲ್ಲಿ ದಾಳಿಯನ್ನ ನಡೆಸಿದೆ ಎಂಬ ಮಾಹಿತಿ ನಮಗೆ ಸದ್ಯಕ್ಕೆ ಲಭ್ಯವಾಗ್ತಾ ಇದೆ. ಬೆಂಗಳೂರು ಕನಕಪುರ ರಾಮನಗರದಲ್ಲೂ ಕೂಡ ದಾಳಿಯನ್ನ ನಡೆಸಲಾಗಿದೆ. ಕಾರ್ಪೊರೇಷನ್ ಬ್ಯಾಂಕ್ ಮ್ಯಾನೇಜರ್ ಮನೆ ಮೇಲೂ ಕೂಡ ದಾಳಿಯನ್ನ ನಡೆಸಲಾಗಿದೆ. ಅಷ್ಟೇ ಅಲ್ಲದೆ ಡಿಕೆಶಿ ಆಪ್ತರ ಮನೆ ಮೇಲೂ ಕೂಡ ದಾಳಿಯನ್ನ ನಡೆಸಲಾಗಿದೆ ಎಂಬ ಮಾಹಿತಿ ಲಭ್ಯವಾಗ್ತಿದೆ.